स्वागत नानु प्रिया हेडलाइंस हासन बे देगुलदल्लि शासक प्रीतम गौड कीळुमट्टद राजकारण देवी अवरिगे ओळ्ळे बुद्धि मत्तु सद्बुद्धि कोडलि जिला पंचायति माजी उपाध्यक्ष एच पी स्वरूप आक्रोश ನೆನ್ನೆ ವಾಪಸಾಗಿ ಇಂದು ದೇವಿ ದರ್ಶನ ಮಾಡಿದ ಶಾಸಕ ನಾಗೇಂದ್ರ ಹಾಸನಾಂಬೆ ದರ್ಶನದಿಂದ ಕರಗಿದ ಇಬ್ಬರು ಶಾಸಕರ ಮುನಿಸು ಅಕ್ಟೋಬರ್ 25 ರ ಗ್ರಹಣ ಕಾಲದಲ್ಲಿ ಹಾಸನಾಂಬೆಯ ದರ್ಶನ ಬಂದ ಬೇಲೂರು ತಾಲೂಕಿನ ಬ್ಯಾಡರಹಳ್ಳಿ ಗ್ರಾಮದ ಕೆರೆಯಲ್ಲಿ ತಾಯಿ ಮಗು ಶವಪತ್ತೆ ಪೊಲೀಸರಿಗೆ ಮಾಹಿತಿ ನೀಡಿದ ಗ್ರಾಮಸ್ಥರು ಅಪರಿಚಿತ ಮಹಿಳೆಯ ಸಾವಿಗೆ ಪರಿಶೀಲನೆ ನಡೆಸುತ್ತಿರುವ ಆರಕ್ಷಕರು ಹಾಸನ ವಿಧಾನಸಭಾ ಚುನಾವಣೆ ಹತ್ತಿರ ಇರೋದ್ರಿಂದ ಹಾಸನಬೆ ದೇವಸ್ಥಾನದಲ್ಲಿ ಶಾಸಕ ಪ್ರೀತಂ ಜಗೌಡ ಕೇಳುಮಟ್ಟದ ರಾಜಕಾರಣ ಮಾಡಲು ಹೊರಟಿದ್ದು ದೇವಿ ಅವರಿಗೆ ಒಳ್ಳೆ ಬುದ್ಧಿ ಮತ್ತು ಸದ್ಬುದ್ಧಿ ಕೊಡಲಿ ಎಂದು ಕೇಳುತ್ತೇನೆ ಎಂದು ಜಿಲ್ಲಾ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷ ಎಚ್ಪಿ ಸ್ವರೂಪ್ ಆಕ್ರೋಶ ವ್ಯಕ್ತಪಡಿಸಿದರು ಹಾಸನ ನಗರದ ರಿಂಗ್ ರಸ್ತೆ ಬಳಿಯಿರುವ ತಮ್ಮ ನಿವಾಸದಲ್ಲಿ ಮಾಧ್ಯಮದೊಂದಿಗೆ ಮಾತನಾಡಿದ ಅವರು ಹಾಸನಬೆ ದೇವಸ್ಥಾನದ ವ್ಯವಸ್ಥೆಯನ್ನ ಜಿಲ್ಲಾಡಳಿತ ಮಾಡಲಾಗಿದ್ದು ಆದರೆ ಹಾಸನದ ಶಾಸಕರು ಸಂಪೂರ್ಣ ಅವ್ಯವಸ್ಥೆ ಮಾಡಿದ್ದಾರೆ प्रति वर्ष अम्मनवर नोड़ विविध भाग भक्ता आगमित कड़े एर दिन इन स्थल शासक वर्तने अतिरेक का हासनबे देवस्थान मूर्ति उद्भववे नहितर तमाशेल यार अब स्थल शासकरेर गर्भगुड़ी मुंे निवे कई मुग्यवर जो शासक प्रीतम जिगौड़ू कई मुग्य पैस्थित हासन जनते बंद ಶಾಸಕರಿಗೆ ಘನತೆ ಗೌರವ ಏನಿದೆ ಅದನ್ನ ಮರೆತು ಬಹಳ ಕೀಳುಮಟ್ಟದ ರಾಜಕಾರಣ ಮಾಡುತ್ತಿದ್ದಾರೆ ಎಂದರು ಮುಂದೆ ನಡೆಯುವ ವಿಧಾನಸಭಾ ಚುನಾವಣೆ ಹಿನ್ನೆಲೆ ದೇವಸ್ಥಾನದಲ್ಲಿ ಶಾಸಕರು ರಾಜಕೀಯ ಮಾಡುವ ಕೆಲಸ ಮಾಡಲಾಗುತ್ತಿದೆ ಎಂದು ಹೇಳಿದರು ನಮ್ಮ ತಂದೆ ದಿವಂಗತ ಹೆಚ್ಎಸ್ ಪ್ರಕಾಶ್ ಅವರ ಹಿಂದೆ ಹನುಮೇಗೌಡ ಬೇವಿ ಕರಿಕೋಡರು ಸೇರಿದಂತೆ ಹಲವಾರು ಶಾಸಕರು ಹಾಸನದಲ್ಲಿ ಸೇವೆ ಸಲ್ಲಿಸಿದ್ದಾರೆ ಆದರೆ ಪ್ರೀತಂ ಗೌಡರಂತೆ ಕೀಳುಮಟ್ಟದ ರಾಜಕಾರಣ ಯಾರು ಮಾಡಿಲ್ಲ ನಮ್ಮ ತಂದೆಯವರಿದ್ದಾಗ ಹಾಸನಾಂಬ ಜೀರ್ಣೋದ್ಧಾರ ಸಮಿತಿಗೆ ಅಧ್ಯಕ್ಷರಾಗಿದ್ದರು ನಗರಸಭೆ ಉಪಾಧ್ಯಕ್ಷ ಪ್ರಸನ್ನ ಕೃಷ್ಣಮೂರ್ತಿ ಉಪಾಧ್ಯಕ್ಷರಾಗಿದ್ದರು ಹಾಸನಬೆ ಬಾಗಿಲು ತೆಗೆಯುವ ಮೊದಲು ಹಲವಾರು ಬಾರಿ ಪೂರ್ವಭಾವಿ ಸಭೆ ಕರೆಯುತ್ತಿದ್ದು ಈ ದೇವಸ್ಥಾನ ನಿರ್ಮಿಸಲು ಹಲವಾರು ಜನ ದಾನಿಗಳಿದ್ದಾರೆ ಅವರ ಕುಟುಂಬಕ್ಕೆ ಪಾಸನ ಕೊಡುವ ಮೂಲಕ ನೆನಪಿಸಿಕೊಳ್ಳಬೇಕು ಎಂದರು ಹಾಸನದ ಶಾಸಕರು ಮತ್ತು ಉಸ್ತುವಾರಿ ಸಚಿವರು ಕೇವಲ ಬೆಂಗಳೂರು ಕಡೆ ಬೇಕಾದವರಿಗೆ ವಿಐಪಿ ಪಾಸನ ಕೊಡುತ್ತಿದ್ದಾರೆ ಎಂದು ದೂರಿದರು ಜಿಲ್ಲಾಡಳಿತವು ಅಚ್ಚುಕಟ್ಟಾಗಿ ಮಾಡಲಾಗಿದ್ದರೂ ಶಾಸಕ ಪ್ರೀತಂ ಜಿಗೌಡ ಮತ್ತು ಅವರ ಹಿಂಬಾಲಕರು 50 ಜನರು ಒಂದೊಂದು ಗೇಟಿನಲ್ಲಿ 10 ಜನ ನಿಂತುಕೊಂಡು ಅವರಿಗೆ ಬೇಕಾದವರನ್ನ ಒಳಬಿಡುವ ಕೆಲಸ ಮಾಡುತ್ತಿದ್ದಾರೆ ಇಂತಹ ಕೀಳುಮಟ್ಟದ ರಾಜಕಾರಣವನ್ನ ಹಾಸನಬ ದೇವಾಲಯಕ್ಕೆ ತಂದಿದ್ದಾರೆ ಎಂದು ಗಂಭೀರವಾಗಿ ಆರೋಪಿಸಿದ ಅವರು ಹಾಸನಬೆ ದೇವಿ ಅವರಿಗೆ ಒಳ್ಳೆಯ ಬುದ್ಧಿ ಮತ್ತು ಸದ್ಬುದ್ಧಿ ಕೊಡಲಿ ಎಂದು ಕೇಳುತ್ತೇನೆ ಎಂದರು ಹಾಸನಬೆ ಬಾಗಿಲು ಮುಚ್ಚಲು ಇನ್ನು 2-3 ದಿನಗಳಿದ್ದು ಭಕ್ತರಿಗೆ ಅಮ್ಮನವರ ದರ್ಶನಕ್ಕೆ ಅವಕಾಶ ಕೊಡಲಿ ಈಗಾಗಲೇ ಬಂದ ಭಕ್ತಾದಿಗಳು ಅಸಮಾಧಾನದಿಂದ ಬೈದುಕೊಂಡು ಹೋಗುತ್ತಿದ್ದಾರೆ ಎಂದು ಬೇಸರ ವ್ಯಕ್ತಪಡಿಸಿದರು ಬಿಜೆಪಿ ಪಕ್ಷದ ಶಾಸಕ ನಾಗೇಂದ್ರ ಹಾಸನಬೆಗೆ ಬಂದು ಶಾಸಕರ ವಿರುದ್ಧವೇ ಹರಿಹಾಯ್ದು ವಾಪಸ್ ಹೋಗಿದ್ರು ಇನ್ನು ದುದ್ದ ಭಾಗದ ವ್ಯಕ್ತಿಯು ಹಾಸನಬೆ ದೇವಾಲಯದಲ್ಲಿಯೇ ಬಿಪಿಯಲ್ಲಿ ಏರುಪೇರಾಗಿ ಹೃದಯಾಘಾತದಲ್ಲಿ ತೀರಿಕೊಂಡಿದ್ದು ಮೂಲ ದೇವರ ಪೂಜೆ ಮಾಡುವ ಪೂಜಾರಿಗಳನ್ನು ಕೂಡ ದೇವಾಲಯಕ್ಕೆ ಹೋಗಲು ಬಿಡದಿರುವ ಪರಿಸ್ಥಿತಿ ಬಂದಿದೆ ನಗರಸಭಾ ಸದಸ್ಯರಿಗೂ ಪಾಸ್ ಸರಿಯಾಗಿ ನೀಡದೆ ಜನಪ್ರತಿನಿಧಿಗಳನ್ನು ಕಡೆಗಣಿಸಲಾಗಿದೆ ಎಂದು ದೂರಿದರು ಕನ್ನಡದ ಭಾಷೆ ಉಳಿಸುವುದಕ್ಕೆ ಮಾಜಿ ಮುಖ್ಯಮಂತ್ರಿ ಎಚ್ಡಿ ಕುಮಾರಸ್ವಾಮಿ ಅವರು ಮನೆ ಮನೆಗೆ ಕನ್ನಡ ಬಾವುಟ ನೀಡುವ ಕಾರ್ಯಕ್ರಮವನ್ನು ನವೆಂಬರ್ 1 ರಂದು ಹಮ್ಮಿಕೊಳ್ಳಲಾಗಿದ್ದು 10,000 ಬಾವುಟವನ್ನು ಸ್ನೇಹಿತರೊಂದಿಗೆ ಸೇರಿ ಹಾಸನ ವಿಧಾನಸಭಾ ಕ್ಷೇತ್ರದಲ್ಲಿ ಹಂಚಲಾಗುವುದು ಎಂದರು ನವೆಂಬರ್ 22 ರಂದು ಪಂಚರತ್ನ ಯಾತ್ರೆ ಜರುಗಲಿದೆ ಜೊತೆಗೆ ಗ್ರಾಮ ವಾಸ್ತವ್ಯ ಮಾಡಲಿದ್ದಾರೆ ಎಂದು ಹೇಳಿದರು ಜೆಡಿಎಸ್ ಮುಖಂಡರಾದ ಅಗಿಲೆ ಮೋಹನ್ ಶಿವಣ್ಣ ಮಹೇಶ್ ಗಿರೀಶ್ ಶ್ರೇಯಸ್ ಹಾಗೂ ಮುಂತಾದವರು ಉಪಸ್ಥಿತರಿದ್ದರು ಎಚ್‌ಸಿಎನ್ ನ್ಯೂಸ್ ಹಾಸನ್ ನಮ್ಮ ದೇವಸ್ಥಾನದ ಇನ್ನು ಜಿಲ್ಲಾಡಳಿತ ವ್ಯವಸ್ಥೆಯನ್ನು ಮಾಡಿತ್ತು ಇವತ್ತು ಶಾಸಕರು ಸಂಪೂರ್ಣವಾಗಿ ಅದನ್ನ ಅವ್ಯವಸ್ಥೆ ಮಾಡಿರುವಂತದ್ದು ತಮಗೆ ಗೊತ್ತಿರಂಗೆ ಪ್ರತಿ ವರ್ಷ ನಮ್ಮ ಹಾಸನ ಹಾಸನಮ್ಮ ದೇವಸ್ಥಾನಕ್ಕೆ ಬಹಳ ವಿಶೇಷವಾದ ಒಂದು ದೇವರನ್ನ ನೋಡಕ್ಕೆ ಹಲವಾರು ಜಿಲ್ಲೆಗಳಿಂದ ಆಗಮಿಸುವಂತ ತಮಗೆ ಗೊತ್ತಿದೆ ಹಾಗಾಗಿ ಶಾಸಕರು ನೆನ್ನೆ ಒಂದು ಈ ಒಂದು 2-3 ದಿನದಿಂದ ಏನು ಅವರ ವರ್ತನೆ ಏನಿದೆ ಬಹಳ ಅತಿರೇಕವಾಗಿ ವರ್ತನೆಯನ್ನ ಕಾಣ್ತಾ ಇದ್ದಾರೆ ತಮಗೆಲ್ಲೂ ಕಂಡಾಗೆ ಭಕ್ತಾದಿಗಳಿಗೆ ನೆನ್ನೆ ಯಾರೋ ಒಬ್ಬರು ಸ್ನೇಹಿತರು ಸಿಕ್ಕಿದ್ರು ಆಸ್ತಮ್ಮ ದೇವಸ್ಥಾನದಲ್ಲಿ ಮೂರನೇ ಒಂದು ಮೂರ್ತಿ ಉದ್ಭವ ಆಗ್ಬಿಟ್ಟಿದೆ ಅಂತ ನನಗೆಲ್ಲ ತಮಾಷೆ ಮಾಡ್ತಾ ಇದ್ರು ಯಾವುದಪ್ಪ ಮೂರನೇ ಮೂರ್ತಿ ಉದ್ಭವ ಆಗ್ತಿದೆ ಅಂತ ಕೇಳಿದಾಗ ಸಂಬಂಧ ಶಾಸಕರು ಮುಂದೆ ನಿಂತ್ಕೊಂಡ್ಬಿಟ್ಟಿದ್ದಾರೆ ದೈವಕ್ಕೆ ಕೈ ಮುಗಿದ್ಲು ಅವ್ರಿಗೂ ಕೈ ಮುಗಿದ ಪರಿಸ್ಥಿತಿ ನಮ್ಮ ಹಾಸನ ಜನತೆಗೆ ಬಂದಿದೆ ಅಂತ ಹಾಗಾಗಿ ಇಂಥ ಶಾಸಕರು ಅವ್ರ ಏನು ವರ್ತನೆ ಏನಿದೆ ಶಾಸಕರದ ಒಂದು ಅವ್ರ ಏನು ಶಾಸಕ ಸ್ಥಾನಕ್ಕೆ ಗೌರವ
ಏನು ಗೌರವ ಅವರಿಗೆ ಏನು ಘನತೆ ಗೌರವ ಏನಿದೆ ಆ ಸ್ಥಾನಕ್ಕೆ ಅದನ್ನು ಮರೆತು ಬಹಳ ಕೀಳುಮಟ್ಟದ ಒಂದು ರಾಜಕಾರಣ ಮಾಡ್ತಾ ಇದ್ದಾರೆ ಹಾಗಾಗಿ ತಾವು ವಿಡಿಯೋಗಳೆಲ್ಲ ನೋಡ್ತಾ ಇದ್ದೀವಿ ಭಕ್ತಾದಿಗಳು ಬಂದರೂ ಕೂಡ ಇವತ್ತು ಭಕ್ತಾದಿಗಳಿಗೆ ಹೊರಗೆ ಏನು ಗರ್ಭಗುಡಿಯಿಂದ ಹೊರಗೆನೆ ಅವರೇ ಹೂ ಕೊಡುವಂಥದ್ದು ಮತ್ತೊಂದು ಈ ಶಾಸಕರ ಏನು ಚುನಾವಣೆ ಆಗ್ತಿಂದ ಇರೋದ್ರಿಂದ ಇವತ್ತು ದೇವಸ್ಥಾನದಲ್ಲಿ ಒಂದು ರಾಜಕೀಯ ಮಾಡುವಂಥ ಕೆಲಸಗಳು ನಡೀತಾ ಇದೆ ಹಾಗಾಗಿ ಸನ್ಮಾನ್ಯ ಶಾಸಕ ಪ್ರೀತಮ್ ಅವರಿಗೆ ನಾನು ಒಂದು ಮಾತು ಹೇಳಕ್ಕೆ ಬಯಸ್ತೇನೆ ನಮ್ಮ ತಂದೆಯವರಿರ್ಬೋದು ಅದಕ್ಕಿಂತ ಹಿಂದೆ ಹೋದರೆ ಅನ್ನೋಗೌಡರಿರ್ಬೋದು ಕರಿಗೌಡರಿರ್ಬೋದು ಹಲವಾರು ಮಹನೀಯರು ಶಾಸಕರಾಗಿದ್ದಾರೆ ಎರಡು ಬಾರಿ ನಾಲ್ಕು ಬಾರಿ ಶಾಸಕರ ಅಂತವರು ಅನ್ನೋಗೌಡರು ಕರಿಗೌಡರು ಈ ಈ ಮಟ್ಟ ಕೀಳುಮಟ್ಟದ ರಾಜಕೀಯವನ್ನು ಯಾರು ಕೂಡ ಮಾಡಲಿಲ್ಲ ಈಗ ನಮ್ಮ ತಂದೆ ನಾನು ನೋಡ ನಮ್ಮ ತಂದೆ ಶಾಸಕರು ನಾನು ನೋಡಿದಾಗಿನಿಂದ ಒಂದು ಹಾಸ್ತಮ್ಮ ಜೀರ್ಣೋದ್ಧಾರ ಸಮಿತಿಯನ್ನು ತಂದಿತ್ತು ನಮ್ಮ ತಂದೆ ಅಧ್ಯಕ್ಷರಾಗಿದ್ದರು ಪ್ರಸನ್ನ ಕೃಷ್ಣಮೂರ್ತಿಯವರು ಕೌನ್ಸಿಲರು ಅವರು ಉಪಾಧ್ಯಕ್ಷರಾಗಿದ್ದರು ಹಾಲ್ ಸಿದ್ದಪ್ಪ ಅವರು ಇವತ್ತು ತೀರ್ಕೊಂಡಿದ್ದಾರೆ ಅವರು ಸದಸ್ಯರಾಗಿದ್ದರು ಹಾಸನ ಬೇ ದೇವಿ ದರ್ಶನಕ್ಕೆ ಬಂದ ಸಂದರ್ಭ ಹಾಸನದ ಶಾಸಕ ಪ್ರೀತಂ ಜಗಳರಿಗೆ ಮೈಸೂರು ಜಿಲ್ಲೆಯ ಚಾಮರಾಜನಗರದ ಶಾಸಕ ನಾಗೇಂದ್ರ ಕರೆ ಮಾಡಿದ್ದು ಅವರು ಫೋನ್ ಕರೆ ಸ್ವೀಕರಿಸಿದ ಹಿನ್ನೆಲೆ ದೇವಿ ದರ್ಶನ ಮಾಡದೆ ವಾಪಸ್ ಹೋದ ಘಟನೆ ಭಾನುವಾರ ನಡೆದಿದೆ ಚಾಮರಾಜನಗರ ಕ್ಷೇತ್ರದ ಬಿಜೆಪಿ ಶಾಸಕ ನಾಗೇಂದ್ರ ಹಾಸನಂಬೆ ದರ್ಶನಕ್ಕೆಂದು ಬಂದಿದ್ದು ಈ ವೇಳೆ ನೈವೇದ್ಯದ ಸಮಯ ಆಗಿದೆ ಎಂದು ಬಾಗಿಲು ಹಾಕಿಕೊಂಡು ಎಸ್ಪಿ ತಮ್ಮಯ್ಯ ಶಾಸಕರನ್ನ ಮಾತ್ರ ಆಹ್ವಾನಿಸಿದರು ತಕ್ಷಣ ನಾಗೇಂದ್ರ ಅವರು ನನ್ನೊಪ್ಪನೆ ಬರುವುದಿಲ್ಲ ಬರುವುದಾದ್ರೆ ನನ್ನ ಜೊತೆ ಇರುವ 25 ಜನರು ಬರಲಿ ಎಂದು ತಾಕೀತು ಮಾಡಿದಾಗ ಎಸ್ಪಿ ಒಳಪಡಲಿಲ್ಲ ಎಂದು ಶಾಸಕರು ಅಸಮಾಧಾನ ವ್ಯಕ್ತಪಡಿಸಿದರು ನಂತರ ಶಾಸಕ ನಾಗೇಂದ್ರ ಉನ್ನತ ಅಧಿಕಾರಿಗಳ ಬಳಿ ಮೊಬೈಲ್ ಮೂಲಕ ಮಾತನಾಡಿ ನಮ್ಮ ಜೊತೆ 25 ಜನ ಪಬ್ಲಿಕ್ ಹಾಸನಂಬೆ ದೇವಾಲಯದ ಮುಖ್ಯ ದ್ವಾರದ ಹೊರಗಿದ್ದು ಎಎಸ್ಪಿ ತಮ್ಮಯ್ಯ ಒಳಬಿಡದೆ ನನ್ನನ್ನ ಮಾತ್ರ ಬಿಡುವುದಾಗಿ ಹೇಳಿರುವುದು ಸರಿಯಲ್ಲ ಒಬ್ಬ ಶಾಸಕ ಬಂದರೆ ಗೌರವ ಕೊಡಲಿಲ್ಲ ಎಂದು ಮೊಬೈಲ್ ಮೂಲಕ ಉನ್ನತ ಅಧಿಕಾರಿ ಬಳಿ ಮಾತನಾಡಿ ಘಟನೆ ವಿವರಿಸಿ ಅಸಮಾಧಾನ ವ್ಯಕ್ತಪಡಿಸಿ ದೇವಿ ದರ್ಶನ ಮಾಡದೆ ವಾಪಸ್ ತೆರಳಿದ್ರು ಹಾಸನಂಬೆ ದರ್ಶನವನ್ನ ಮೈಸೂರು ಜಿಲ್ಲೆ ಚಾಮರಾಜ ಕ್ಷೇತ್ರದ ಶಾಸಕ ಎಲ್ ನಾಗೇಂದ್ರ ಪಡೆದುಕೊಂಡಿದ್ದಾರೆ ನಿನ್ನೆ ದರ್ಶನಕ್ಕೆ ಬಂದು ದರ್ಶನ ಸಿಗದೆ ವಾಪಸಾಗಿದ್ದ ಬಿಜೆಪಿ ಶಾಸಕ ಇಂದು ತಮ್ಮ ಆಪ್ತರ ಜೊತೆ ಆಗಮಿಸಿ ಶಕ್ತಿದೇವತೆ ದರ್ಶನ ಪಡೆದುಕೊಂಡಿದ್ದಾರೆ ಸ್ಥಳೀಯ ಬಿಜೆಪಿ ಶಾಸಕ ಪ್ರೀತಂಗೌಡ ದರ್ಶನಕ್ಕೆ ವ್ಯವಸ್ಥೆ ಮಾಡಲಿಲ್ಲ ಎಂದು ಸಿಟ್ಟಿಗೆದ್ದು ನಿನ್ನೆ ವಾಪಸ್ ಹೋಗಿದ್ದ ಶಾಸಕ ನಾಗೇಂದ್ರ ಎಂದು ಹೇಳಿದಂತೆ ಜಿಲ್ಲಾಡಳಿತದ ಕಡೆಯಿಂದ ಶಿಷ್ಟಾಚಾರ ಪ್ರಕಾರವೇ ಹಾಸನಂಬೆ ದರ್ಶನಕ್ಕೆ ಬಂದಿದ್ರು ಇನ್ನು ನಾಗೇಂದ್ರ ಬರುವ ವಿಚಾರ ತಿಳಿದು ಕಾದು ನಿಂತು ನಾಗೇಂದ್ರರನ್ನ ಶಾಸಕ ಪ್ರೀತಂ ಜಗಳ ಸ್ವಾಗತ ಮಾಡಿದ್ರು ಎಚ್‌ಸಿಎನ್ ನ್ಯೂಸ್ ಹಾಸನ ಎಲ್ಲವನ್ನ ನೋಡಿದಾಗ ಒಂದು ದೊಡ್ಡ ಪುಣ್ಯಕ್ಷೇತ್ರ ಹಾಸನಮ್ಮಯ್ಯ ಒಂದು ಸನ್ನಿಧಿ ಅಂತಕ್ಕಂಥದ್ದು ಎಲ್ಲ ಮಕ್ಕಳಿಗೆ ಒಳ್ಳೆಯದಾಗಿ ಅದೇ ಒಂದು ಚಾಮರಾಜೇಶ್ವರ ಹಾಸನಮ್ಮೆ ಸಿದ್ದೇಶ್ವರ ಒಳ್ಳೆ ಮಾಡಿ ನಿನ್ನೆ ನಾನು ಸ್ವಲ್ಪ ಲೇಟಾಗಿ ಬಂದಿದ್ದೆ ನನ್ನ ಗೊತ್ತಾಯ್ತು ನಾನು ಫೋನ್ ಸಾಲ್ವ್ ಮಾಡಲಿಲ್ಲ ಅದು ಸ್ವಲ್ಪ ಯಾವ ಆಗ ಸರ್ ನನಗೇನಾಯ್ತು ಅಲ್ಲಿ ಒಂದಷ್ಟು ಜನ ಒಂದು 50 ಜನ ಹೊರಗಡೆ ನಾನು ಕೂಡ ಹೋದ ಚೆನ್ನಾಗಿರಲ್ಲ ಅನ್ನೋಸ್ಕರ ಹೋಗೋಕ್ಕಿಂತ ನಾನು ಹೋಗಲ್ಲ ಅಂತೇಳಿ ನಾವು ಹೋದೆ ಮತ್ತೆ ಈಗ ಮೊನ್ನೆ ದರ್ಶನ ಮಾಡಿದ್ವಿ ಎಲ್ಲ ಮಗು ಜೊತೆ ಕೆರೆಗೆ ಹಾರಿದ ತಾಯಿ ಶವವಾಗಿ ಪತ್ತೆಯಾಗಿರುವ ಘಟನೆ ಬೇಲೂರು ತಾಲೂಕಿನ ಬ್ಯಾಡರಹಳ್ಳಿ ಗ್ರಾಮದಲ್ಲಿ ನಡೆದಿದೆ ಬೇಲೂರು ತಾಲೂಕಿನ ಬ್ಯಾಡರಹಳ್ಳಿ ಗ್ರಾಮದಲ್ಲಿ ಗ್ರಾಮಸ್ಥರು ಎಂದಿನಂತೆ ಕೆಲಸಕ್ಕೆ ಹೋಗುವ ಸಮಯ ಕೆರೆಯಲ್ಲಿ ಸಾವನ್ನಪ್ಪಿದ ತಾಯಿ ಮತ್ತು ಮಗುವಿನ ಶವ ನೋಡಿ ಹಳೆಬೀಡು ಪೊಲೀಸರಿಗೆ ಸುದ್ದಿ ಮುಟ್ಟಿಸಿದ್ದಾರೆ ಬ್ಯಾಡರಹಳ್ಳಿ ಕೆರೆಗೆ ಹಾರಿ ಒಂದು ವರ್ಷದ ಮಗು ಜೊತೆಗೆ ತಾಯಿ ಆತ್ಮಹತ್ಯೆಗೆ ಶರಣಾಗಿರಬಹುದೆಂದು ಶಂಕೆ ವ್ಯಕ್ತವಾಗಿದೆ ಕೆರೆಯಲ್ಲಿ ಅಪರಿಚಿತ ಮಹಿಳೆ ಹಾಗೂ ಮಗುವಿನ ಶವ ದೊರೆತಿದ್ದು ಸಾವಿಗೆ ಕಾರಣ ಏನೆಂದು ತಿಳಿದು ಬಂದಿಲ್ಲ ಸ್ಥಳಕ್ಕಾಗಮಿಸಿದ ಪೊಲೀಸರು ಸ್ಥಳ ಪರಿಶೀಲಿಸಿ ಮುಂದಿನ ತನಿಖೆ ಕೈಗೊಂಡಿದ್ದಾರೆ ಎಚ್‌ಸಿಎನ್ ನ್ಯೂಸ್ ಬೇಲೂರು ಎಚ್‌ಸಿಎನ್ ನ್ಯೂಸ್ ನಲ್ಲಿ ಈಗ ಒಂದು ಪುಟ್ಟ ಬ್ರೇಕ್ ನೆಕ್ಸಾ ನೆಕ್ಸಾ ಎಕ್ಸ್ಕ್ಲೂಸಿವ್ ಶೋರೂಮ್ ನೆಕ್ಸಾ ಎಕ್ಸ್ಕ್ಲೂಸಿವ್ ಶೋರೂಮ್ ಮಾರುತಿ ಸುಜುಕಿಯವರ ನೆಕ್ಸಾ ಕಾರ್ ಶೋರೂಮ್ ಇದೀಗ ಹಾಸನದಲ್ಲಿ ನೂತನವಾಗಿ ಪ್ರಾರಂಭವಾಗಿದೆ ನಮ್ಮಲ್ಲಿ ನೆಕ್ಸಾ ವಾಹನಗಳಾದ ಬಲೆನೋ ಹ್ಯಾಚ್ಬ್ಯಾಕ್ ಇಗ್ನಿಸ್ ಕಾಂಪ್ಯಾಕ್ಟ್ ಎಸ್ಯುವಿ ಗ್ರ್ಯಾಂಡ್ ವಿಟಾರಾ ಎಕ್ಸ್ಎಲ್ 6 ಎಂಯುವಿ ಸಿಯಾ ಸೆಡನ್ ನೆಕ್ಸಾ ಎಕ್ಸ್ಕ್ಲೂಸಿವ್ ಶೋರೂಮ್
ಫಾರ್ ಮೋರ್ ಡೀಟೇಲ್ಸ್ ಕಾಂಟ್ಯಾಕ್ಟ್ ವೆಂಕಟ್ ಮೋಟಾರ್ಸ್ ನೆಕ್ಸಾ ಶೋರೂಮ್ ನಿಯರ್ ಗುಹೆಕಲ್ಲಮ್ಮ ಟೆಂಪಲ್ ಬಿಎಂ ರೋಡ್ ತಣ್ಣೀರುಹಳ್ಳ ಹಾಸನ ಫಾರ್ ಮೋರ್ ಬುಕಿಂಗ್ ಸರ್ವಿಸ್ ಕಾಂಟ್ಯಾಕ್ಟ್ 9606939475 ಕಿಂಗ್ಸ್ ಫರ್ನಿಷಿಂಗ್ ಮಾಡರ್ನ್ ಐ ಕ್ಯಾಚಿಂಗ್ ಡಿಸೈನ್ಸ್ ಅಂಡ್ ಫರ್ನಿಷಿಂಗ್ Vastu curtains that adorn your drawing homes and bedrooms for privacy. Floral designs and furnishing, scallops that add beauty to your homes, that match your colorful moods and dreams. Attractive and colorful curtains and divan sets, your guests will envy you because you live like a king with King's Furnishings. Step into City Furniture and King's Furnishings. City Point Complex, BM Road, Hassan. Hotel New Star Veg and Non-Veg Restaurant, Subhash Square, Hassan. ಹಾಸನದ ಜನತೆಗೆ ಸುಮಾರು 44 ವರ್ಷಗಳಿಂದ ಗ್ರಾಹಕರಿಗೆ ಉತ್ತಮ ಸೇವೆ ಸಲ್ಲಿಸುತ್ತಾ ಬಂದಿರುವ ಹೋಟೆಲ್ ನ್ಯೂ ಸ್ಟಾರ್. ಶುಚಿಗೆ ರುಚಿಗೆ ಮತ್ತೊಂದು ಹೆಸರು ಹೋಟೆಲ್ ನ್ಯೂ ಸ್ಟಾರ್. ನಮ್ಮಲ್ಲಿ ಶುಚಿಯಾದ ರುಚಿಯಾದ ಚಿಕನ್ ದಮ್ ಬಿರಿಯಾನಿ, ಮಟನ್ ದಮ್ ಬಿರಿಯಾನಿ, ಚಿಕನ್ ಕಬಾಬ್, ತಂದೂರಿ ಚಿಕನ್, ಮಟನ್ ಫ್ರೈ, ಫಿಶ್ ಫ್ರೈ ಕಬಾಬ್ ಮತ್ತು ರೋಟಿ ದಾಲ್ ಫ್ರೈ, ತಂಪಾದ ಪಾನೀಯಗಳು ದೊರೆಯುತ್ತವೆ. ಹೋಟೆಲ್ ನ್ಯೂ ಸ್ಟಾರ್ನ ಮತ್ತೊಂದು ಕೊಡುಗೆ ವೆಜ್ ಪ್ರಿಯರಿಗೆ ಪ್ರತ್ಯೇಕವಾಗಿ ಪ್ರಾರಂಭಿಸಲಾಗಿದೆ. ಬೆಳಗಿನ ಉಪಹಾರದಲ್ಲಿ ಬಿಸಿ ಬಿಸಿ ಕಾಫಿಯೊಂದಿಗೆ ಇಡ್ಲಿ, ದೋಸೆ, ರೈಸ್ ಬಾತ್, ಚೌಚೌ ಬಾತ್, ಮಧ್ಯಾಹ್ನ ಶುದ್ಧ ಸಸ್ಯಾಹಾರಿ ಭೋಜನ ಮತ್ತು ತಾಜಾ ಹಣ್ಣಿನ ಜ್ಯೂಸ್, ಎಲ್ಲಾ ವಿಧದ ಐಸ್ ಕ್ರೀಮ್ಗಳು ದೊರೆಯುತ್ತದೆ. ಬನ್ನಿ, ಕುಟುಂಬದ ಸಮೇತರಾಗಿ ವೆಜ್ ಮತ್ತು ನಾನ್ ವೆಜ್ ಭೋಜನ ಸವಿಯಲು ಭೇಟಿ ಕೊಡಿ. ಹೋಟೆಲ್ ನ್ಯೂ ಸ್ಟಾರ್ ವೆಜ್ ಅಂಡ್ ನಾನ್ ವೆಜ್ ರೆಸ್ಟೋರೆಂಟ್, ಸುಭಾಷ್ ಸ್ಕ್ವೇರ್, ಹಾಸನ್. ನಗುವಿರಲಿ ಮನೆಯಲ್ಲಿ, ಮಗುವಿರಲಿ ಮಡಿಲಲ್ಲಿ, ತುಂಬಿರಲಿ ಸಂತಸ ಎಲ್ಲೆಲ್ಲೂ ಹರಡುತ್ತಿರಿ ಸಂತಸ. ನಂಬಿರಲಿ ಮನೆಯಲ್ಲಿ, ಮಗುವಿರಲಿ ಮಡಿಲಲ್ಲಿ, ತುಂಬಿರಲಿ ಸಂತಸ ಎಲ್ಲೆಲ್ಲೂ ಸಂತಸ. ಸಂತಸ IVF ಮತ್ತು ಎಂಡೋ ಸರ್ಜರಿ ಸೆಂಟರ್, ಹಾಸನ ಮತ್ತು ಮೈಸೂರು. ಬ್ರೇಕ್ ನಂತರ HCA ನ್ಯೂಸ್ಗೆ ಸ್ವಾಗತ. ದೀಪಾವಳಿ ಹಬ್ಬದಂದು ಪಟಾಕಿ ಸಿಡಿಸಿ ಪರಿಸರ ಮಾಲಿನ್ಯ ಮಾಡಿ ಹಣದ ದುಂದು ವೆಚ್ಚ ಮಾಡುವ ಬದಲು ಅಶಕ್ತರಿಗೆ ಸಹಾಯ ಮಾಡುವುದು ಒಳ್ಳೆಯ ಸಂಸ್ಕೃತಿ ಎಂದು ತಿರುಮಲ ಇಂಟರ್ನ್ಯಾಷನಲ್ ಶಾಲಾ ವಿದ್ಯಾರ್ಥಿಗಳು ಬುದ್ಧಿಮಾಂದ್ಯ ವಿಕಲಚೇತನ ಪಾಠಶಾಲೆಗೆ ಭೇಟಿ ನೀಡಿ ದಿನಸಿ ಸಾಮಗ್ರಿಗಳನ್ನು ವಿತರಿಸಿ ನೂತನ ರೀತಿಯಲ್ಲಿ ದೀಪಾವಳಿ ಹಬ್ಬವನ್ನು ಆಚರಿಸಿ ಯುವ ಜನಾಂಗಕ್ಕೆ ಮಾದರಿಯಾಗಿದ್ದಾರೆ. ಚನ್ನರಾಯಪಟ್ಟಣ ತಾಲೂಕಿನ ಬರ್ಗೂರಿನ ಅವಕಾಶ ಬುದ್ಧಿ ವಿಕಲಚೇತನ ವಸತಿಯುತ ಪಾಠಶಾಲೆಗೆ ಭೇಟಿ ನೀಡಿದ ತಿರುಮಲ ಇಂಟರ್ನ್ಯಾಷನಲ್ ಶಾಲೆ ವಿದ್ಯಾರ್ಥಿಗಳು ತಾವು ಕೂಡಿಸಿದ ಹಣದಲ್ಲಿ ಅಲ್ಲಿರುವ ಅನಾಥ ಮಕ್ಕಳಿಗೆ ನಾನಾ ದಿನಬಳಿಕೆ ಸಾಮಗ್ರಿಗಳನ್ನು ನೀಡುವುದರೊಂದಿಗೆ ಸಾಂಸ್ಕೃತಿಕ ಚಟುವಟಿಕೆಗಳಾದ ನೃತ್ಯ, ಹಾಡು ಹಾಗೂ ನಾಟಕಗಳನ್ನು ಪ್ರದರ್ಶಿಸುತ್ತಾ ಸಿಹಿಹಂಚಿ ಮಕ್ಕಳೊಂದಿಗೆ ಸಂಭ್ರಮಿಸಿದರು. ಈ ಸಂದರ್ಭದಲ್ಲಿ ತಿರುಮಲ ಇಂಟರ್ನ್ಯಾಷನಲ್ ಶಾಲೆಯ ಪ್ರಾಂಶುಪಾಲ ರಾಹುಲ್ ಬಿ ಮಾತನಾಡಿ, ಜನಸೇವೆಯೇ ಜನಾರ್ದನ ಸೇವೆ, ಪಟಾಕಿ ಸಿಡಿಸಿ ಮಾಲಿನ್ಯಯುತ ಹಬ್ಬವನ್ನು ಆಚರಿಸುವ ಬದಲು ನಿರಾಶ್ರಿತರಿಗೆ ಸಹಾಯ ಮಾಡುವುದೇ ಉತ್ತಮ, ನಮ್ಮ ಸಂಸ್ಕೃತಿಯನ್ನು ಉಳಿಸಿ ಬೆಳೆಸುವುದು ಈ ಕಾರ್ಯಕ್ರಮದ ಉದ್ದೇಶ ಎಂದರು. ಶಾಲೆಯ ಪೋಷಕಿ ಪೂರ್ಣಿಮಾ ರಮೇಶ್, ಶ್ರೀಮಂತಿಕೆಗಿಂತ ಮಾನವೀಯತೆ ಮುಖ್ಯ, ಪರಿವರ್ತನೆಗೆ ಇಂತಹ ಕಾರ್ಯಕ್ರಮಗಳು ಮುಖ್ಯ ಎಂದು ತಿಳಿಸಿದರು. ಉತ್ತಮ ದೇಶ ಕಟ್ಟಲು ಇಂದಿನ ಮಕ್ಕಳೇ ನಾಳೆಯ ಪ್ರಜೆಗಳು, ಇವರನ್ನು ಉತ್ತಮ ರೀತಿಯಲ್ಲಿ ರೂಪಿಸುವುದೇ ನಮ್ಮ ಶಾಲೆಯ ಮುಖ್ಯ ಉದ್ದೇಶ ಎಂದು ಸಂಸ್ಥಾಧ್ಯಕ್ಷ ರಘು ಸಿಆರ್ ಹಾಗೂ ಕಾರ್ಯದರ್ಶಿ ಸೌಮ್ಯ ರಘು ಅಭಿಪ್ರಾಯಪಟ್ಟರು. ಈ ಕಾರ್ಯಕ್ರಮದಲ್ಲಿ 75 ವಿದ್ಯಾರ್ಥಿಗಳು, ಸುಮಾರು 45 ಪೋಷಕರೊಂದಿಗೆ ಶಾಲೆ ವ್ಯವಸ್ಥಾಪಕ ರವಿ ಬಿ, ಈವೆಂಟ್ ಕೋಆರ್ಡಿನೇಟರ್ ಧರ್ಮೇಶ್ ಡಿಜೆ, ಅಕಾಡೆಮಿಕ್ ಕೋಆರ್ಡಿನೇಟರ್ ವೀಣಾ ಡಿಜೆ ಮತ್ತು ರೇಖಾ ಸಿಕೆ ಹಾಗೂ ಶಿಕ್ಷಕ ವೃಂದದವರು ಪಾಲ್ಗೊಂಡಿದ್ದರು. ಈ ಸಂದರ್ಭದಲ್ಲಿ ಸ್ವಾಮಿ ಅವಕಾಶ ಸಂಸ್ಥೆಯವರು ಈ ವಿಸ್ಮಯ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ವಿದ್ಯಾರ್ಥಿಗಳಿಗೆ ಸಹಾಯ ಹಸ್ತ ನೀಡಿದ ಪ್ರತಿಯೊಬ್ಬರಿಗೂ ಧನ್ಯವಾದಗಳನ್ನು ತಿಳಿಸಿದರು. ಅನಾಥಾಶ್ರಮದ ಮುಖ್ಯ ಶಿಕ್ಷಕಿ ಜೀವಿತ ಉಪಸ್ಥಿತರಿದ್ದರು. ಹೆಚ್ಸಿಎನ್ ನ್ಯೂಸ್, ಚನ್ನರಾಯಪಟ್ಟಣ. ಸಕಲೇಶ್ಪುರ ಭ್ರಷ್ಟಾಚಾರ ಮತ್ತು ಅನ್ಯಾಯದ ವಿರುದ್ಧ ಧ್ವನಿಯೆತ್ತುವ ನೈತಿಕತೆಯನ್ನು ಕೇವಲ ಎಸ್ಡಿಪಿ ಪಕ್ಷ ಮಾತ್ರ ಉಳಿಸಿಕೊಂಡಿದೆ ಎಂದು ಎಸ್ಡಿಪಿ ಪಕ್ಷದ ರಾಜ್ಯ ಕಾರ್ಯದರ್ಶಿ ಹಾಸನ ಜಿಲ್ಲಾ ಗ್ರಾಮಾಂತರ ಉಸ್ತುವಾರಿ ಆನಂದ ಮೆತ್ತಬೈಲು ಹೇಳಿದರು. ಸಕಲೇಶ್ಪುರ ಪಟ್ಟಣದ ಪ್ರೇಮನಗರ ಬಡಾವಣೆಯಲ್ಲಿ ಇತ್ತೀಚೆಗೆ ತಡೆಗೋಡೆ ಕುಸಿತ ಉಂಟಾದ ಸ್ಥಳಕ್ಕೆ ಭೇಟಿ ನೀಡಿದ ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಕೊಳಚೆ ಮಂಡಳಿಯಿಂದ ನಿರ್ಮಾಣವಾಗುತ್ತಿರುವ ತಡೆಗೋಡೆ ಕಾಮಗಾರಿ ಅತ್ಯಂತ ಕಳಪೆಯಾಗಿದೆ. ಬಿಜೆಪಿಯ 40% ಇದರಲ್ಲೂ ಕೆಲಸ ಮಾಡಿರಬಹುದೆಂದು ಅನುಮಾನವಿದೆ ಎಂದರು.
ಗುತ್ತಿಗೆದಾರನ ಮೇಲೆ ತಕ್ಷಣಕ್ಕೆ ಪ್ರಕರಣ ದಾಖಲಿಸಬೇಕು. ಅನುದಾನದ ದುರ್ಬಳಕೆ ಮಾಡಿರುವವರ ವಿರುದ್ಧ ತನಿಖೆ ನಡೆಸಿ ಬಹಿರಂಗಗೊಳಿಸಬೇಕು. ಕಳಪೆ ಕಾಮಗಾರಿ ಕೈಗೊಂಡಿರುವವರ ವಿರುದ್ಧ ಕ್ರಮ ಕೈಗೊಳ್ಳದಿದ್ದರೆ ನಮ್ಮ ಪಕ್ಷ ಹೋರಾಟವನ್ನ ಕೈಗೊಳ್ಳುತ್ತದೆ ಎಂದು ಎಚ್ಚರಿಸಿದರು. ಕಾಮಗಾರಿಯ ಪ್ರಾರಂಭದ ಹಂತದಲ್ಲೇ ಕಾಮಗಾರಿ ಕಳಪೆಯಾಗಿದೆ ಎಂದು ಸ್ಥಳೀಯರು ಆರೋಪಿಸಿ ಕೆಲಸವನ್ನ ನಿಲ್ಲಿಸಿದ್ರೂ ಸಹ ಗುತ್ತಿಗೆದಾರ ಕಾಮಗಾರಿಯನ್ನ ಮುಂದುವರೆಸಿದ್ದಾರೆ. ರಾಜ್ಯದಲ್ಲಿ ಆಡಳಿತ ವ್ಯವಸ್ಥೆ ದುರ್ವ್ಯವಸ್ಥೆಯನ್ನ ಜನರು ಪ್ರಶ್ನಿಸದಿದ್ದರೆ ಮುಂದಿನ ದಿನಗಳಲ್ಲಿ ಜನರ ಜೀವನ ಕಷ್ಟವಾಗುತ್ತದೆ. ಎಸ್ಡಿಪಿಐ ಪಕ್ಷ ಭ್ರಷ್ಟಾಚಾರಕ್ಕೆ ಪ್ರತಿರೋಧ ಒಡ್ಡಲಿದೆ ಎಂದರು. ಈ ಸಂದರ್ಭದಲ್ಲಿ ಆನೆಮಹಲ್ ಗ್ರಾಮ ಪಂಚಾಯತಿ ಅಧ್ಯಕ್ಷ ಅಶ್ರಫ್ ಕೋಟೆ, ಪಕ್ಷದ ಮುಖಂಡರಾದ ಇಮ್ರಾನ್ ಅರೆಹಳ್ಳಿ, ಅಜರ್ ಇಜಾಕ್, ಶಂಶುದ್ದೀನ್ ಕಡಲೂರು, ನಯಿಂ ಮತ್ತು ಅಫ್ಸರ್ ಸೇರಿದಂತೆ ಮುಂತಾದವರು ಹಾಜರಿದ್ದರು. ಹೆಚ್ಸಿಎನ್ ನ್ಯೂಸ್ ಸಕಲೇಶ್ಪುರ. ಏನು ಈ ಕೊಲಚೆ ಮಂಡಳಿ ಇದರಿಂದ ಒಂದು ಏನು ಕಾಮಗಾರಿ ನಡೆದಿದೆ, ಬಹುಶಃ ಇವಾಗ ನೋಡ್ತಾ ಇದ್ದೀರಿ, ಇದು ಎಷ್ಟರ ಮಟ್ಟಿಗೆ ಒಂದು ಕಳಪೆ ಅಂತ ಹೇಳಿದರೆ, ಬಹುಶಃ ಅದಕ್ಕೆ ಹಾಕಿರುವಂಥ ತಡೆಗೋಡೆಗೆ ಹಾಕಿರುವಂಥ ರಾಡನ್ನು ಕಂಡಾಗ ಎಷ್ಟೊಂದು ಕಳಪೆ ಆಗಿದೆ ಇದರಲ್ಲಿ ಅನ್ನುವಂಥದ್ದು ನಮಗೆ ತಿಳಿದು ಬರ್ತಾ ಇದೆ. ಮತ್ತು ಏನು ಈ ಬಿ ಜೆ ಪಿಯವರ 40% ಇಲ್ಲಿ ಕೂಡ ಕೆಲಸ ಆಗಿದೆ ಅಂತಕ್ಕಂಥ ಭಾಳ ದೊಡ್ಡ ಅನುಮಾನ ಕಾಡ್ತಾ ಇದೆ. ಹಾಗಾಗಿ ನಾವು SDPIಯಿಂದ ಇಲ್ಲಿ ನಮ್ಮ ಏನು ಕೌನ್ಸಿಲಿಂದ ನಾವು ಏನು ಒತ್ತಾಯಿಸ್ತಾ ಇದ್ದೆ ಅಂತ ಹೇಳಿದರೆ, ಆ ಗುತ್ತಿಗೆದಾರನ ಮೇಲೆ ತತ್ಕ್ಷಣ ಕೇಸ್ ಆಗಬೇಕು, ಆ ಮೂಲಕ ಅದನ್ನು ತಡೆ ಹಿಡಿದು ಸಂಪೂರ್ಣ ಏನು ಅನುದಾನ ಇದೆ ಅದು ಯಾವ ರೀತಿ ದುರ್ಬಲಕೆ ಆಗಿದೆ ಅಂತಕ್ಕಂಥದ್ದು ಸಂಪೂರ್ಣವಾಗಿ ತನಿಖೆ ಮಾಡಿ ಅದನ್ನು ಬಹಿರಂಗಗೊಳಿಸಬೇಕು. ಇಲ್ಲಂತ ಹೇಳಿದರೆ ಈ ವಿಚಾರವನ್ನು ಇಟ್ಕೊಂಡು ಇದು ಸಮಗ್ರವಾದ ತನಿಖೆ ಆಗಿ ಸಂಬಂಧಪಟ್ಟ ನ್ಯಾಯ ಹೊರಗಡೆ ಬರಲಿಲ್ಲ ಅಂತ ಹೇಳಿದರೆ SDPI ವತಿಯಿಂದ ದೊಡ್ಡ ಮಟ್ಟದ ಪ್ರತಿಭಟನೆಯನ್ನು ಸಕಲೇಶ್ಪುರದಲ್ಲಿ ನಾವು ಹಮ್ಮಿಕೊಳ್ಳಲಿಕ್ಕೆ ತಯಾರಾಗಿದ್ದೀವಿ. ಈ ವರ್ಷ ಪಟಾಕಿ ದರದಲ್ಲಿ ಶೇಕಡ 50% ಏರಿಕೆ ಕಂಡುಬಂದ ಹಿನ್ನೆಲೆ ಗ್ರಾಹಕರು ದುಬಾರಿ ಬೆಲೆ ನೀಡಿ ಪಟಾಕಿ ಕೊಂಡುಕೊಳ್ಳಲು ಹಿಂದೇಟು ಹಾಕಿದ್ರೆ, ಇನ್ನು ಕೆಲವರು ಯಾವುದನ್ನು ಲೆಕ್ಕಿಸದೆ ಪಟಾಕಿ ಕೊಂಡುಕೊಳ್ಳುವಲ್ಲಿ ಮುಂದಾಗಿದ್ರು. ಪ್ರತಿ ವರ್ಷ ಹಾಸನ ನಗರದ ಸಾಲ್ಗಮೆ ರಸ್ತೆ ಜಿಲ್ಲಾ ಕ್ರೀಡಾಂಗಣದಲ್ಲಿ ಪಟಾಕಿ ಸ್ಟಾಲ್ಗಳನ್ನು ಹಾಕಲಾಗುತ್ತಿತ್ತು. ಈ ವರ್ಷ ಹೊಸ ಬಸ್ ನಿಲ್ದಾಣದ ಪಕ್ಕದ ಖಾಲಿ ಜಾಗದಲ್ಲಿ ವ್ಯಾಪಾರಕ್ಕೆ ಅವಕಾಶ ಮಾಡಿಕೊಡಲಾಗಿದೆ. ನಗರದಿಂದ ಸ್ವಲ್ಪ ದೂರ ಇರುವುದರಿಂದ ಕೆಲವರು ಬರಲು ಹಿಂದೇಟು ಹಾಕಿದರೆ ಉಳಿದವರು ಆಗಮಿಸುತ್ತಿದ್ದಾರೆ. ಪಟಾಕಿ ದರ 100%-50% ಹೆಚ್ಚಳವಾಗಿರುವುದು ಗ್ರಾಹಕರಿಗೆ ಬರೆ ಹಾಕಿದಂತಾಗಿದೆ. ಹಾಸನಾಂಬ ಪಟಾಕಿ ವರ್ತಕರ ಸಂಘದ ಅಧ್ಯಕ್ಷ ಮಂಜುನಾಥ್ ಮಾತನಾಡಿ, ಈ ವರ್ಷದ ಪಟಾಕಿ ಹಬ್ಬದ ವಿಶೇಷ ಏನೆಂದರೆ, ಹಾಸನಾಂಬೆ ತಾಯಿ ಕೃಪೆಯಿಂದ ಪಟಾಕಿ ವ್ಯಾಪಾರದ ಸಮಯದಲ್ಲಿ ಮಳೆಯಿಲ್ಲ, ಉತ್ತಮವಾಗಿ ವ್ಯಾಪಾರವಾಗುವ ಪರಿಸ್ಥಿತಿಯಲ್ಲಿದ್ದು ಪ್ರತಿ ವರ್ಷ ಜಿಲ್ಲಾ ಕ್ರೀಡಾಂಗಣದ ಬಳಿ ಪಟಾಕಿ ಸ್ಟಾಲ್ ಹಾಕಲು ಅವಕಾಶ ಕೊಡಲಾಗುತ್ತಿತ್ತು. ಆದರೆ ಈ ವರ್ಷ ಊರಿನಿಂದ ಆಚೆ ಹೊಸ ಬಸ್ ನಿಲ್ದಾಣದ ಪಕ್ಕದಲ್ಲಿ ವ್ಯಾಪಾರಕ್ಕೆ ಅವಕಾಶ ಕೊಡಲಾಗಿದೆ. ಜಿಲ್ಲಾ ಕೋರ್ಟ್ ಮುಂಭಾಗದಲ್ಲಿ ಅವಕಾಶ ನೀಡಿರುವುದರಿಂದ ಜನರಿಗೆ ಅವ್ಯವಸ್ಥೆ ಉಂಟಾಗಿದೆ ಎಂದರು. ಈ ವರ್ಷದ ಪಟಾಕಿಗಳು ಎಲ್ಲಾ ಗ್ರೀನ್ ಪಟಾಕಿ ಬಂದಿದ್ದು ಬೇರೆ ರೀತಿಯ ಯಾವ ಪಟಾಕಿ ಬಂದಿಲ್ಲ ಮತ್ತು ಹೆಚ್ಚು ಶಬ್ದ ಮಾಲಿನ್ಯದ ಪಟಾಕಿ ಮಾರಾಟಕ್ಕಿರುವುದಿಲ್ಲ. ವ್ಯಾಪಾರ ಮಾಡುವ ಸ್ಥಳದ ಬದಲಾವಣೆಯಿಂದ ಕಳೆದ ವರ್ಷಕ್ಕಿಂತ ಈ ವರ್ಷ ವ್ಯಾಪಾರದಲ್ಲಿ ಇಳಿಮುಖ ಕಂಡುಬಂದಿದೆ ಎಂದು ಬೇಸರ ವ್ಯಕ್ತಪಡಿಸಿದರು. ದರ ಹೆಚ್ಚಾಗಿರುವುದರಿಂದ ಪಟಾಕಿ ದರ ಹಿಂದಿನ ವರ್ಷಕ್ಕಿಂತ ಈ ವರ್ಷದಲ್ಲಿ ಶೇಕಡ 50% ಏರಿಕೆಯಾಗಿರುವುದು ನಮ್ಮ ಪಟಾಕಿ ವ್ಯಾಪಾರಕ್ಕೆ ಹೊಡೆತ ಬಿದ್ದಿದೆ ಎಂದು ಹೇಳಿದರು. ಹೆಚ್ಸಿಎನ್ ನ್ಯೂಸ್ ಹಾಸನ್. ಮೊದಲನೇದಾಗಿ ಸಮಸ್ತ ಹಾಸನದ ನಾಗರಿಕರಿಗೆ ದೀಪಾವಳಿ ಹಬ್ಬದ ಶುಭಾಶಯಗಳು. ನಮ್ಮ ಹಾಸನಾಂಬ ಪಟಾಕಿ ವರ್ತಕರ ಸಂಘದಿಂದ ಮತ್ತೊಮ್ಮೆ ದೀಪಾವಳಿ ಹಬ್ಬದ ಶುಭಾಶಯಗಳು. ಎಲ್ಲರಿಗೂ ಒಳ್ಳೆಯದಾಗಲಿ. ನಮ್ಮ ಈ ವರ್ಷದ ಪಟಾಕಿ ಹಬ್ಬದ ಒಂದು ವಿಶೇಷ ಏನು ಅಂದರೆ, ದೇವರು ನಮ್ಮ ಹಾಸನಾಂಬ ತಾಯಿ ವತಿಯಿಂದ ಹಾಸನಾಂಬ ತಾಯಿಯ ಕೃಪೆಯಿಂದ ನಮಗೆ ಮಳೆ ಇಲ್ಲ, ಚೆನ್ನಾಗಿ ವ್ಯಾಪಾರ ಆಗುವ ಪರಿಸ್ಥಿತಿಯಲ್ಲಿದೆ. ಆದರೆ ಒಂದು ತೊಂದರೆ ಏನಾಗಿದೆ ಅಂದರೆ, ವರ್ಷ ನಮಗೆ ಸ್ಟೇಡಿಯಂ ಅಲ್ಲಿರೋದು. ಈ ವರ್ಷ ನಾವು ಹೊಸ ಬಸ್ ಸ್ಟ್ಯಾಂಡ್ ಊರಿಂದ ಆಚೆ ಹೊಸ ಬಸ್ ಸ್ಟ್ಯಾಂಡ್ ಪಕ್ಕದಲ್ಲಿ ಇಟ್ಟಿದ್ದೀವಿ. ಕೋರ್ಟ್ ಮುಂಭಾಗದಲ್ಲಿ ಮಾಡಿರೋದ್ರಿಂದ ಜನಗಳಿಗೆ ಸ್ವಲ್ಪ ಅವ್ಯವಸ್ಥೆ ಆಗಿದೆ. ದಯಮಾಡಿ ಎಲ್ಲರೂ ಸಹಕರಿಸಬೇಕು. ಆಮೇಲೆ ಈ ವರ್ಷದ ಪಟಾಕಿಗಳು ಎಲ್ಲ ಗ್ರೀನ್ ಪಟಾಕಿ ಬಂದಿದೆ. ಯಾವುದೇ ರೀತಿಯ ಬೇರೆ ಪಟಾಕಿಗಳು ಇರೋದಿಲ್ಲ. ತುಂಬಾ ಸೌಂಡ್ ಬರೋ ಪಟಾಕಿಗಳು ಇರೋದಿಲ್ಲ. ಒಳ್ಳೊಳ್ಳೆ ಮಕ್ಕಳಿಗೆ ಒಳ್ಳೊಳ್ಳೆ ವೆರೈಟೀಸ್ಗಳು ಬಂದಿದೆ. ಹೋದ ವರ್ಷ ಮತ್ತೆ ಇಂದಿನ ವರ್ಷ ಕಂಪೇರ್ ಮಾಡಿಕೊಂಡ್ರೆ ಈ ವರ್ಷ ನಮಗೆ ವ್ಯಾಪಾರ ತುಂಬಾ ಕಮ್ಮಿ ಇದೆ. ಅದಕ್ಕೆ ಕಾರಣ ನಮ್ಮ ಸ್ಥಳ ವ್ಯತ್ಯಾಸ ಆಗಿರೋ ಸ್ಥಳ ದೂರ ಆಗಿರೋದ್ರಿಂದ. ಮತ್ತೆ ಯಾರಿಗಾದರೂ ಏನಾದರೂ ಒಂದು ಸಮಸ್ಯೆ ಇದ್ದಲ್ಲಿ ನಮ್ಮ ಪಟಾಕಿಗಳ ಅಡ್ರೆಸ್ ಬೇಕಾದಲ್ಲಿ 9844125133 ಅದಕ್ಕೆ ಕಾಲ್ ಮಾಡಿದ್ರೆ ನಿಮಗೆ ಸ್ಥಳ ಎಲ್ಲಿದೆ ಅಂತ ಹೇಳ್ಬಿಟ್ಟು ನಾವೇ ತಿಳಿಸ್ಕೊಡ್ತೀವಿ. ಹೆಚ್ಸಿಎನ್ ನ್ಯೂಸ್ನಲ್ಲಿ ಈಗ ಒಂದು ಪುಟ್ಟ ಬ್ರೇಕ್. ಗಾಳಿಯಲ್ಲಿ ತೇಲಿ ಬಂತು ಹೂವಿನ ಪರಿಮಳ, ಧಾರೆಯೊಂದು ಜಾರಿ ಬಂತು ನೋಡಲು ಥಳ ಥಳ, ಅಂದಗಾತಿ ಅಂದವೀಗ ಮೇರೆ ಮೀರುವ ಕ್ಷಣ, ಬಂಧು ಬಳಗ ಒಂದುಗೂಡೋ ಹರುಷವೇ ಪ್ರತಿದಿನ ಸಂತೋಷದ ಸ್ವರ. ಪ್ರತಿ ಹಬ್ಬದ ಪ್ರತಿ ರಂಗಿನೊಂದಿಗೂ ನಿಮ್ಮೊಂದಿಗೆ ಮಲಬಾ.
ಪೈ ಸಿಲ್ಕ್ಸ್ ಎಕ್ಸ್ಕ್ಲೂಸಿವ್ ಶೋರೂಮ್. ನಂಬಿಕೆಗೆ ಇನ್ನೊಂದು ಹೆಸರೇ ಪೈ ಸಿಲ್ಕ್ಸ್. ಪೈ ಸಿಲ್ಕ್ಸ್ ಹಾಸನದ ಸಿಟಿ ಬಸ್ ನಿಲ್ದಾಣದ ರಸ್ತೆಯಲ್ಲಿ ನೂತನವಾಗಿ ಪ್ರಾರಂಭವಾಗಿರುವ ಹೊಸ ರೂಪ ಮತ್ತು ಹೊಸ ವಿನ್ಯಾಸದೊಂದಿಗೆ ಗ್ರಾಹಕರಿಗೆ ಪ್ರಾರಂಭೋತ್ಸವದ ಕೊಡುಗೆಯಾಗಿ ಶೇಕಡ 20% ರಿಯಾಯಿತಿ ನೀಡಲಾಗುವುದು. ಪೈಸೇಲ್ಸ್ ನಂಬರ್ 13 ವಿದ್ಯಾಭವನ ಸಿಟಿ ಬಸ್ ನಿಲ್ದಾಣದ ಎದುರು ಹಾಸನ. ಕರೆ ಮಾಡಿ 9740369898. ಬ್ರೇಕ್ನ ನಂತರ ಹೆಚ್ಸಿಎ ನ್ಯೂಸ್ಗೆ ಸ್ವಾಗತ. ಹಾಸನದ ಅಧಿದೇವತೆ ಹಾಸನಾಂಬೆ ದರ್ಶನೋತ್ಸವಕ್ಕೆ ಬಾಗಿಲು ತೆರೆದು ಈಗಾಗಲೇ 11ನೇ ದಿನಕ್ಕೆ ಕಾಲಿಟ್ಟಿದ್ದು, ಪ್ರತಿನಿತ್ಯ ಸಾವಿರಾರು ಜನ ಭಕ್ತರು ವಿವಿಧ ಭಾಗಗಳಿಂದ ಆಗಮಿಸುತ್ತಿದ್ದು, ಟಿಕೆಟ್ ಮತ್ತು ಲಾಡು ಮಾರಾಟದಿಂದಲೇ ಸುಮಾರು 1.5 ಕೋಟಿ ರೂಪಾಯಿ ಆದಾಯ ಲಭಿಸಿದೆ. ಹಾಸನಾಂಬೆ ಬಾಗಿಲು ತೆಗೆದು ಈಗಾಗಲೇ 11 ದಿನ ಪೂರೈಸಿ ಗರ್ಭಗುಡಿ ಬಾಗಿಲು ಹಾಕಲು ಇನ್ನು 2 ದಿನಗಳು ಮಾತ್ರ ಬಾಕಿ ಇದೆ. ಮಂಗಳವಾರ ಸೂರ್ಯಗ್ರಹಣ ಇರುವುದರಿಂದ ಅಮ್ಮನವರ ದರ್ಶನ ಯಾರಿಗೂ ಇರುವುದಿಲ್ಲ. ಬುಧವಾರದಂದು ಮತ್ತೆ ಸಾರ್ವಜನಿಕರಿಗೆ ಅಮ್ಮನ ದರ್ಶನ ಭಾಗ್ಯ ಸಿಗಲಿದೆ. 27ರ ಗುರುವಾರದಂದು ಮಧ್ಯಾಹ್ನ ಸುಮಾರು 2 ಗಂಟೆಯ ಒಳಗೆ ಹಾಸನಾಂಬೆ ದೇವಿಯ ಗರ್ಭಗುಡಿಗೆ ಬೀಗಮುದ್ರೆ ಹಾಕಲಾಗುವುದು. ರಜಾ ದಿನಗಳಂದು ಭಕ್ತರ ಸಂಖ್ಯೆಯಲ್ಲಿ ಗಣನೀಯ ಏರಿಕೆ ಕಂಡುಬಂದಿತು. ಉಚಿತ ದರ್ಶನದ ಸಾಲು ದೊಡ್ಡದಾಗಿದ್ದರೆ ಇನ್ನು 1,000 ಟಿಕೆಟ್ ಮೂಲಕ ಪ್ರವೇಶದ ಸಾಲು ಕೂಡ ಉದ್ದವಾಗಿತ್ತು. ವಿಐಪಿ ಟಿಕೆಟ್ ಮೂಲಕ ಬರುವ ಸಂಖ್ಯೆಯು ಅತಿ ಹೆಚ್ಚಾಗಿರುವುದು ಕಂಡುಬಂದಿತು. ನಿಯಂತ್ರಿಸಲು ಪೊಲೀಸ್ ಹಾಗೂ ಸಿಬ್ಬಂದಿಯವರು ಹರಸಾಹಸ ಮಾಡಬೇಕಾದ ಪರಿಸ್ಥಿತಿ ಒದಗಿ ಬಂದಿತು. ಹಾಸನಾಂಬೆ ಬಾಗಿಲು ತೆಗೆದ ವೇಳೆ ಸ್ಕೌಟ್ಸ್ ಅಂಡ್ ಗೈಡ್ಸ್ ಕಾರ್ಯಕರ್ತರು ಪ್ರತಿ ವರ್ಷ ತಮ್ಮ ಸೇವೆಯನ್ನ ನಿಷ್ಠೆಯಿಂದ ಮಾಡುತ್ತಾ ಬಂದಿದ್ದಾರೆ. ಬರುವ ಭಕ್ತರಿಗೆ ಕುಡಿಯುವ ನೀರಿನಿಂದ ಹಿಡಿದು ಅಂಗವಿಕಲರು ಬಂದರೆ ಅವರನ್ನ ಕೈ ಹಿಡಿದು ದೇವಾಲಯಕ್ಕೆ ಕರೆದೊಯ್ಯುವುದು, ವೀಲ್ಚೇರ್ ಮೂಲಕ ವಿಕಲಚೇತನರನ್ನ ತಳ್ಳಿಕೊಂಡು ಹೋಗುವುದು ಮತ್ತು ಭಕ್ತರನ್ನ ನಿಯಂತ್ರಿಸಿ ಸರತಿ ಸಾಲು ಮೂಲಕ ಕಳುಹಿಸುವುದು, ಇಂತಹ ಅನೇಕ ಸೇವೆಯನ್ನ ಮಾಡುತ್ತಿರುವುದು ಸಾರ್ವಜನಿಕರ ಮೆಚ್ಚುಗೆಗೆ ಪಾತ್ರವಾಗಿದೆ. ಆದರೂ ಕೆಲ ಅಹಿತಕರ ಘಟನೆಗಳು ವರದಿಯಾಗುತ್ತಿದ್ದು, ಜಿಲ್ಲಾಡಳಿತ ಮತ್ತು ಶಾಸಕರು ಸುಗಮ ದೇವರ ದರ್ಶನದ ವ್ಯವಸ್ಥೆ ಮಾಡಲು ಮುಂದಾಗಿದ್ದಾರೆ. ಹೆಚ್ಸಿಎನ್ ನ್ಯೂಸ್ ಹಾಸನ್. ವಿದ್ಯಾ ಕ್ಷೇತ್ರದಲ್ಲಿ ಸುತ್ತೂರು ಮಠ ಮಾಡಿರುವ ಸೇವೆ ಅನನ್ಯವಾಗಿದೆ ಎಂದು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ರಾಜ್ಯಾಧ್ಯಕ್ಷ ಶಿವಾನಂದ ತಗಡೂರು ಹೇಳಿದ್ದಾರೆ. ಚನ್ನರಾಯಪಟ್ಟಣ ತಾಲೂಕಿನ ಬಾಗೂರು ಹೋಬಳಿ ಕೋಡಿಹಳ್ಳಿ ಗ್ರಾಮದ ಕಲ್ಲೇಶ್ವರ ಸ್ವಾಮಿ ದೇವಸ್ಥಾನದ ಆವರಣದಲ್ಲಿ ಏರ್ಪಡಿಸಿದ್ದ ಸಾಮೂಹಿಕ ಶಿವದೀಕ್ಷಾ ಕಾರ್ಯಕ್ರಮದಲ್ಲಿ ಸನ್ಮಾನಿತರಾಗಿ ಮಾತನಾಡಿ, ಸುತ್ತೂರು ಮಠದ ಪರಂಪರೆಯನ್ನ ಈಗಿನ ಶಿವರಾತ್ರಿ ದೇಶಿಕೇಂದ್ರ ಸ್ವಾಮೀಜಿ ಇನ್ನಷ್ಟು ಪರಿಣಾಮಕಾರಿಯಾಗಿ ಮುನ್ನಡೆಸುತ್ತಿದ್ದಾರೆ ಎಂದರು. ಸಾಮಾಜಿಕ ಸಮಾನತೆ ಹರಿಕಾರ ಬಸವಣ್ಣ ಅವರು 12ನೇ ಶತಮಾನದಲ್ಲಿ ಮಾಡಿದ ಕ್ರಾಂತಿ ವಿಚಾರಗಳು ಇಂದಿಗೂ ಪ್ರಸ್ತುತ ಎಂದರು. ತಾಲೂಕಿನ ಗಡಿಭಾಗದಲ್ಲಿರುವ ಕೋಡಿಹಳ್ಳಿ ಅಭಿವೃದ್ಧಿಯಲ್ಲಿ ಹಿಂದುಳಿದಿದ್ದು, ಈ ಭಾಗಕ್ಕೆ ಹೆಚ್ಚಿನ ಒತ್ತು ನೀಡುವ ಅಗತ್ಯವಿದೆ. ಈ ನಿಟ್ಟಿನಲ್ಲಿ ಜನಪ್ರತಿನಿಧಿಗಳು ಗಮನಹರಿಸಬೇಕು ಎಂದರು. ನುಗ್ಗೇಹಳ್ಳಿ ಹಿರೇಮಠದ ಸ್ವಾಮೀಜಿ ಮಾತನಾಡಿ, ಸಮಾಜ ಕಟ್ಟಲು ಧರ್ಮ ಪರಿಣಾಮಕಾರಿ ಮಾಧ್ಯಮ, ಧರ್ಮದ ಹಾದಿಯಲ್ಲಿ ನಡೆದರೆ ಸಮಾಜದಲ್ಲಿ ಶಾಂತಿ ಸಾಧ್ಯವಿದೆ ಎಂದರು. ದತ್ತಿಪೀಠದ ಶ್ರೀ ಸೋಮಶೇಖರ ಸ್ವಾಮೀಜಿ ಮಾತನಾಡಿ, ಶಿವದೀಕ್ಷಾ ಕಾರ್ಯಕ್ರಮವನ್ನ ಪ್ರತಿ ಗ್ರಾಮಗಳಲ್ಲಿ ನಡೆಸಲು ಉದ್ದೇಶಿಸಲಾಗಿದೆ ಎಂದರು. ತಾಲೂಕು ವೀರಶೈವ ಲಿಂಗಾಯತ ಸಮಾಜದ ಅಧ್ಯಕ್ಷ ಎನ್ ಪರಮೇಶ್ ಮಾತನಾಡಿ, ತನ್ನದೇ ಆದ ಸಂಸ್ಕೃತಿಯನ್ನ ಮೈಗೂಡಿಸಿಕೊಂಡಿರುವ ವೀರಶೈವ ಸಮಾಜದ ಆದರ್ಶಗಳನ್ನ ಪರಿಪಾಲನೆ ಮಾಡುವ ಕಡೆಗೆ ಗಮನ ನೀಡಬೇಕು ಎಂದರು. ಸುತ್ತೂರು ಮಠದ ಪಂಚಾಕ್ಷರಿ ಮಾತನಾಡಿ, ಶಿವದೀಕ್ಷಾ ಕಾರ್ಯಕ್ರಮವನ್ನ ನಿರಂತರವಾಗಿ ಶಿವರಾತ್ರಿ ದೇಶಿಕೇಂದ್ರ ಸ್ವಾಮೀಜಿ ನಡೆಸಿಕೊಂಡು ಬರುತ್ತಿದ್ದಾರೆ. ಇದರ ಪ್ರಯೋಜನವನ್ನ ಎಲ್ಲರೂ ಪಡೆದುಕೊಳ್ಳಬಹುದಾಗಿದೆ ಎಂದರು. ಗೋಡೆಕೆರೆ ಮಠದ ಸಿದ್ದೇಶ್ವರ ಸ್ವಾಮೀಜಿ, ಸಿಂದಗಿ ತಾಲೂಕು ಹೊನ್ನಳ್ಳಿ ಶಾಖಾ ಮಠದ ಕಲ್ಯಾಣ್ ದೇವರ ಸ್ವಾಮೀಜಿ, ಗ್ರಾಮ ಪಂಚಾಯತಿ ಅಧ್ಯಕ್ಷೆ ಅನಸೂಯ, ಕೋಡಿಹಳ್ಳಿ ಗ್ರಾಮದ ಶಿಕ್ಷಕ ಪರಮೇಶ್, ಭುವನಹಳ್ಳಿ ಚನ್ನಿಗೌಡ, ಸಿದ್ದರಾಜು, ನವೀನ್ ಕುಮಾರ್, ಸೋಮಶೇಖರಯ್ಯ, ಗಂಗಾಧರಯ್ಯ, ರುದ್ರೇಗೌಡ, ಶಿವಸ್ವಾಮಿ, ರಮೇಶ್, ಶ್ಯಾಮಪ್ರಸಾದ್, ಕೆಎಸ್ ನಟರಾಜ್, ಕೆಜಿ ನಾಗೇಶ್, ಚಿದಾನಂದ ಮೂರ್ತಿ, ಜಯಣ್ಣ, ಮುಖಂಡರುಗಳು, ಭಕ್ತಾದಿಗಳು ಹಾಗೂ ಮುಂತಾದವರು ಹಾಜರಿದ್ದರು. ಹೆಚ್ಸಿಎನ್ ನ್ಯೂಸ್ ಚನ್ನರಾಯಪಟ್ಟಣ. ದೂರ ಮಾಡೋ ಪ್ರಶ್ನೆ ಇಲ್ಲ, ಕಾರಣಕ್ಕಾಗಿ ಸರಿ ಎಲ್ಲರೂ ಒಟ್ಟಾಗಿ ಒಂದ್ಸರಿ ನೋಡಿದಂಗೆ ಆಗುತ್ತೆ ಎನ್ನುವುದು ಒಂದು. ಮತ್ತೆ ಸ್ವಾಮೀಜಿಗಳೆಲ್ಲ ಒಂದು ಸಮಾಗಮ ಆಗುವ ಸಂದರ್ಭ, ಈಗಾಗಲೇ ನಮ್ಮ ಪಂಚಾಕ್ಷರಿ ಹೇಳಿದ್ರು ಎಲ್ಲ ವಿಷಯಗಳನ್ನು, ಅನೇಕ ವಿಷಯಗಳನ್ನು ಮಾತನಾಡಿ. ಈ ಭಾಗದಲ್ಲಿ ಸುತ್ತೂರು ಮಠಕ್ಕೆ ನಡ್ಕೊಳ್ಳುವಂಥ ಪರಂಪರೆ ಬಹಳ ಕಡಿಮೆ ಇತ್ತು. ಸಿದ್ಧಗಂಗಾ ಮಠಕ್ಕೆ ಎಲ್ಲ ಸಂದರ್ಭಗಳಲ್ಲಿ ನಡ್ಕೊಳ್ಳುವಂಥ ಪರಂಪರೆ ಈ ಭಾಗದಲ್ಲಿದೆ. ಹಾಗೆ ಮತ್ತೊಂದು ನಮ್ಮ ಸಮಾಜದ ಇನ್ನೊಂದು ಕಣ್ಣು ಅಂದರೆ ಸುತ್ತೂರು ಮಠ. ಕಾರಣ ಅಂದರೆ
ಸಂಕ್ಷಿಪ್ತ ಸುದ್ದಿಗಳು. ಚನ್ನರಾಯಪಟ್ಟಣ ತಾಲೂಕಿನ ನುಗ್ಗೇಹಳ್ಳಿ ಇಲ್ಲಿನ ಸತ್ಯ ಗಣಪತಿ ಸೇವಾ ಸಮಿತಿ ಹೊಯ್ಸಳ ಯುವಕ ಸಂಘದ ವತಿಯಿಂದ ಸತ್ಯಗಣಪತಿ ವಿಸರ್ಜನಾ ಮಹೋತ್ಸವದ ಅಂಗವಾಗಿ ಪುರಾಣ ಪ್ರಸಿದ್ಧ ಪಂಚಮುಲೆ ಕಲ್ಯಾಣಿಯಲ್ಲಿ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ, ಶ್ರೀ ಸದಾಶಿವಸ್ವಾಮಿ, ಗ್ರಾಮದೇವತೆ ನುಗ್ಗೆಳ್ಳಮ್ಮ, ಅರೆಕಲಮದೇವಿ ಹಾಗೂ ಶ್ರೀ ಲಕ್ಷ್ಮೀದೇವಿ ಅಮ್ಮನವರ ತೆಪ್ಪೋತ್ಸವ 40 ವರ್ಷಗಳ ನಂತರ ಭಾನುವಾರದಂದು ಸಾವಿರಾರು ಭಕ್ತರ ಸಮ್ಮುಖದಲ್ಲಿ ವಿಜೃಂಭಣೆಯಿಂದ ನೆರವೇರಿತು. ಈ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯೆ ಕುಸುಮ ಬಾಲಕೃಷ್ಣ ಹಾಗೂ ಸಂಘದ ಸದಸ್ಯರು, ಗ್ರಾಮಸ್ಥರು ಹಾಜರಿದ್ದರು. ಎಚ್ಸಿಎನ್ ನ್ಯೂಸ್, ಚನ್ನರಾಯಪಟ್ಟಣ. ಎಚ್ಸಿಎನ್ ನ್ಯೂಸ್ನಲ್ಲಿ ಈಗ ಒಂದು ಪುಟ್ಟ ಬ್ರೇಕ್. ಜೆಪಿ ಮಾರ್ಟ್, ಜೆಪಿ ಎಂಟರ್ಪ್ರೈಸಸ್ ರವರ ಜೆಪಿ ಮಾರ್ಟ್ ದಿನಸಿ ಮತ್ತು ಗೃಹೋಪಯೋಗಿ ವಸ್ತುಗಳ ಹೋಲ್ಸೇಲ್ ಮಾರಾಟ ಮಳಿಗೆಯು ಹಾಸನ ನಗರದ ಬೀರನಹಳ್ಳಿ ಕೆರೆ ರಸ್ತೆ ಹೊಯ್ಸಳ ನಗರ ಇಲ್ಲಿ ನೂತನವಾಗಿ ಪ್ರಾರಂಭವಾಗಿದೆ. ಈ ಮಳಿಗೆಯಲ್ಲಿ ದಿನಸಿ, ಕಾಸ್ಮೆಟಿಕ್ಸ್, ಡ್ರೈ ಫ್ರೂಟ್ಸ್, ಸ್ಟೇಷನರಿ, ಪ್ಲಾಸ್ಟಿಕ್ ವಸ್ತುಗಳು, ಫರ್ನಿಚರ್, ಗೃಹೋಪಯೋಗಿ ವಸ್ತುಗಳು, ಎಲೆಕ್ಟ್ರಿಕ್ ಮತ್ತು ಎಲೆಕ್ಟ್ರಾನಿಕ್ಸ್ ವಸ್ತುಗಳು ಯುಪಿಎಸ್ ಒಂದೇ ಸೂರಿನಡಿ ಹೋಲ್ಸೇಲ್ ಬೆಲೆಯಲ್ಲಿ ದೊರೆಯುತ್ತದೆ. ಒಮ್ಮೆ ಭೇಟಿ ಕೊಡಿ ಜೆಪಿ ಮಾರ್ಟ್, ನಂಬರ್ 136 ಎಚ್ಸಿಎನ್ ಕೇಬಲ್ ಬಿಲ್ಡಿಂಗ್, ಪೊಲೀಸ್ ಕಾಲೋನಿ, ಹೊಯ್ಸಳ ನಗರ, ಬೀರನಹಳ್ಳಿ ಕೆರೆ ರಸ್ತೆ, ಹಾಸನ. ಮೊಬೈಲ್ ನಂಬರ್ 8105060434 ಮತ್ತು 7892580053. ಜ್ಯುವೆಲ್ರಿ ಶಾಪಿಂಗ್ ತುಂಬಾ ಕಾಂಪ್ಲಿಕೇಟೆಡ್. ಚಿನ್ನದ ಬೆಲೆ, ಮೇಕಿಂಗ್ ಚಾರ್ಜಸ್, ಬಾರ್ಗೇನಿಂಗ್, ಡಿಸ್ಕೌಂಟ್ ಎಲ್ಲ ಗೊತ್ತಿರಬೇಕು ಮಾರ್ರೆ. ಯಾಕೆ? ಮಲಬಾರ್ ಫ್ಯಾಬ್ರಿಕ್ಸ್ ಪ್ರಾಮಿಸ್ ಇದೆಯಲ್ಲ, ಎಂತದು? ಫೇರ್ ಮೇಕಿಂಗ್ ಚಾರ್ಜಸ್. ಏನ್ ತಗೊಂಡ್ರು ಸರಿಯಾದ ಬಿಲ್ ಕೊಡ್ತಾರೆ. ಇಂಡಿಯಾದ ಬೆಸ್ಟ್ ಗೋಲ್ಡ್ ರೀ ನಿಮ್ಮ ಸಿಟಿಯಲ್ಲಿ. ಬಾರ್ಗೇನಿಂಗ್ ಮಾಡ್ಬೇಕಂತ ಇಲ್ರಿ, ಪರಿಚಯ ಬೇಕಂತ ಇಲ್ರಿ, ಸುಮ್ ಸುಮ್ನೆ ಮಜೂರಿ ಮೇಲೆ ಡಿಸ್ಕೌಂಟ್ ಕೊಡಂಗಿಲ್ಲ. ಎಲ್ಲಿ ಬೇಕಾದ್ರೂ ಕಂಪೇರ್ ಮಾಡಿ. ಎಕ್ಸಾಕ್ಟ್ಲಿ, ಮಲಬಾರ್ ಫ್ಯಾಬ್ರಿಕ್ಸ್ ಪ್ರಾಮಿಸ್, ಫೇರ್ ಮೇಕಿಂಗ್ ಚಾರ್ಜಸ್ ಫಾರ್ ಎವ್ರಿವನ್, ಎವ್ರಿ ಡೇ ಅಂಡ್ ಎವ್ರಿವೇರ್. ನ್ಯೂಸ್ಗೆ ಸ್ವಾಗತ. ಉತ್ಸವಕ್ಕೆ ಬಾಗಿಲು ತೆರೆದು ಈಗಾಗಲೇ 11ನೇ ದಿನಕ್ಕೆ ಕಾಲಿಟ್ಟಿದ್ದು, ಪ್ರತಿನಿತ್ಯ ಸಾವಿರಾರು ಜನ ಭಕ್ತರು ವಿವಿಧ ಭಾಗಗಳಿಂದ ಆಗಮಿಸುತ್ತಿದ್ದು, ಟಿಕೆಟ್ ಮತ್ತು ಹಾಸನ ನಗರದಲ್ಲಿ ಚಾತುರ್ಮಾಸ ಪರ್ವದಲ್ಲಿ ಶ್ರೀ ಆದಿನಾಥ ಜೈನ ಶ್ವೇತಂಬರ್ ಮೂರ್ತಿ ಪೂಜಕ ಸಂಘದ ವತಿಯಿಂದ ಶ್ರೀ ಘಂಟಾಕರ್ಣ ಮಹಾವೀರ ಸ್ವಾಮಿಯ ಅನುಷ್ಠಾನ ಮತ್ತು ಹವನವನ್ನು ಆಯೋಜಿಸಲಾಗಿತ್ತು. ಈ ಸಂದರ್ಭದಲ್ಲಿ ಆಚಾರ್ಯ 108 ಶ್ರೀ ಮಹೇಂದ್ರ ಸಾಗರ್ ಸುರೇಶ್ವರಜಿ ನೇತೃತ್ವದಲ್ಲಿ ನಡೆದ ಅನುಷ್ಠಾನ ಮತ್ತು ಹವನದಲ್ಲಿ ಸುಮಾರು 2,000 ಶ್ರೀ ಫಲಕಗಳಿಂದ ಅನುಷ್ಠಾನದ ಪೂಜೆಯನ್ನು ನೆರವೇರಿಸಲಾಯಿತು. ದೀಪಾವಳಿ ಪರ್ವದ ಪಾವನ ಅವಸರದಲ್ಲಿನ ಈ ಸುಂದರ ಅನುಪಮ ಅನುಷ್ಠಾನದಲ್ಲಿ ಹಾಸನ ಜಿಲ್ಲೆಯ ಭಕ್ತಿ ವೃಂದದವರ ಜೊತೆ ಹೊರ ಜಿಲ್ಲೆಯ ಭಕ್ತರು ಆಗಮಿಸಿ ಪೂಜೆಯಲ್ಲಿ ಪಾಲ್ಗೊಂಡಿದ್ದರು. ಎಚ್ಸಿಎನ್ ನ್ಯೂಸ್, ಹಾಸನ್. ಭಗವಾನ್ ಮಹಾವೀರ್ ಕಿ ಶ್ರವಣ ಪರಂಪರಾ ಮೇ ಜೋ ಜೋ ಸಾಧು ಹೇ ಜೋ ಜೋ ಸಾಧ್ವಿಯಾ ಹೇ ಚಾರ್ ಮಹೀನೆ ಏಕ್ ಸ್ಥಾನ ಪರ್ ರಹಕರ್ಕೆ ವರ್ಷಾವಾಸ ಕಾ ನಿರ್ಗಮನ್ ಕರತೆ ಹೇ, 8 ಮಹೀನೆ ಅಲಗ್ ಅಲಗ್ ಜಗಹ ಗಾಂವ್ ಮೇ ಜಾ ಕರ್ಕೆ ಜನತಾ ಕೋ ಜಾಗೃತ್ ಕರ್ನಾ, ವ್ಯಸನೋ ಸೇ ಬಚಾನಾ, ಅಹಿಂಸಾ ಕಾ ಪಾಲನ್ ಕರವಾನಾ ಇತ್ಯಾದಿ ಉನ್ಕಾ ಉದ್ದೇಶ್ಯ ರಹತಾ ಹೇ. ಚಾತುರ್ಮಾಸ್ ಕೇ ಲಿಯೇ ಅಬ್ ಕಿ ಬಾರ್ ಹಸನ್ ನಗರ ಮೇ ಹಮಾರಾ 4 ಮಹೀನೆ ಕೇ ಲಿಯೇ ರುಕುನಾ ಹುವಾ. ಆದಿನಾಥ ಪ್ರಭು ಅವರಿಗೆ ಚರಣಕ್ಕೆ ಕೋಟಿಶಃ ನಮನಗಳು. ಸುಂದರ ಭವ್ಯ ಚಾತುರ್ಮಾಸ ಹಾಸನ ನಗರದಲ್ಲಿ ಪ್ರದಾನ ಮಾಡುತ್ತಿರುವ ಆಚಾರ್ಯ ಭಗವಂತರಾದ ಮಹೇಂದ್ರ ಸಾಗರ್ ಸುರೇಶ್ವರಜಿ ಮರಸಾಬ್ರಿಗೆ ಖೂಬ್ ಖೂಬ್ ವಂದನೆಗಳು. ಹಾಗೆಯೇ ಇವತ್ತಿನ ಈ ಕಾರ್ಯಕ್ರಮಕ್ಕೆ ಈ ಘಂಟಾಕರ್ಣ ಮಹಾವೀರ ಅನುಷ್ಠಾನ ಹಾಸನ ನಗರದಲ್ಲಿ ನಡೆಯಲು ಪ್ರೇರೇಪಿಸಿರುವ ಮುನಿ ಭಗವಂತರಾದ ರಾಜಪದ್ಮ ಸಾಗರ್ಜಿ ಮರಸಾಬ್ರಿ ಚರಣಗಳಿಗೆ ಕೋಟಿಶಃ ವಂದನೆಗಳು. ಒಂದು ಸುಂದರವಾದ ಭವ್ಯ ಅನುಪಮ ಅಲೌಕಿಕ ಅವಿಸ್ಮರಣೀಯ ಅದ್ಭುತ ಕಾರ್ಯಕ್ರಮವನ್ನು ಹಾಸನ ನಗರದಲ್ಲಿ ಇಂದು ವಿಶ್ವಶಾಂತಿಗಾಗಿ ಸಕಲ ವಿಶ್ವದ
ಒಂದು ಒಳಿತಿಗಾಗಿ ಕಲ್ಯಾಣಕ್ಕಾಗಿ ಹಾಸನ ನಗರದಲ್ಲಿ ಆಯೋಜನೆ ಮಾಡಿರುತ್ತೇವೆ. ಹಮರೆ ಪಹಲೆ ಅರಿಯನ್ ಪರಮಾತ್ಮ 24 ತೀರ್ಥಂಕರ ಹೋತೆ ಉಸ್ಕೆ ಬಾದ್ ಗುರು ಕಾ ನಂಬರ್ ಲಗತಾ ಉಸ್ಕೆ ಬಾದ್ ದೇವ್ ಕಾ ನಂಬರ್ ಲಗತಾ ಹೈ. ಜೈಸೆ ಆಜ್ ಘಂಟಾಕಣ ಮಾವೀರ್ ಹೈ ಹಮರೆ ಗುರುದೇವ್ ಜಿ ಬುದ್ಧಿ ಸಾಗರ್ ಸೂರಿ ಮಹಾರಾಜ್ ನೇ ಉನ್ಕೋ ಪ್ರತ್ಯಕ್ಷ ಕಿಯಾ ಹೈ. ಲೋಕ ಬಾಹರ್ ಜಾ ರಹೇ ಥೆ, ಇಧರ್ ಉಧರ್ ಭಟಕ ರಹೇ ಥೆ, ಇಧರ್ ಉಧರ್ ಜಾ ರಹೇ ಥೆ, ತೋ ಜೋ ಅಪನೇ ಜೋ ಬುದ್ಧಿ ಸಾಗರ್ ಸೂರಿ ಮಹಾರಾಜ್ ನೇ ಘಂಟಾಕಣ ಕೋ ಪ್ರತ್ಯಕ್ಷ ಕಿಯಾ, ಉನ್ಕಾ ಮೂಲ ಸ್ಥಾನ ಹೈ ಮೌವಡಿ ತೀರ್ಥ ಹೈ. ಮೌವಡಿ ತೀರ್ಥ ಮತಲಬ್ ಗುಜರಾತ್ ಗಾಂಧಿನಗರ್ ಸೆ ಚಾಲಿ. ಜೈನ ಸಕಲ ಸಮಾಜದ ವತಿಯಿಂದ ಇಂದು ಒಂದು ಸುದಿನ ಅಂತ ಹೇಳೋದ್ರಲ್ಲಿ ತಪ್ಪಾಗೋದಿಲ್ಲ. ಕಾರಣ ಯಾಕೆ ಅಂದರೆ ಹಾಸನಾಂಬೆಯ ದರ್ಶನದ ಜೊತೆಗೆ ನಮ್ಮ ನವವರ್ಷ ದೀಪಾವಳಿಯ ಈ ಒಂದು ಪೂಜಾ ಕಾರ್ಯಕ್ರಮದ ನಿಮಿತ್ತ ಮತ್ತು ಘಂಟಾಗಣ ಮಹಾವೀರ್ ಇದು ಇವತ್ತಿನ ಅವರ ಜನ್ಮ ಕಲ್ಯಾಣೋತ್ಸವದ ಅಂಗವಾಗಿ ವಿಶ್ವಶಾಂತಿಗೋಸ್ಕರ ಒಂದು ಹೂವು ಹವನವನ್ನು ಮಾಡಿದ್ದಾರೆ. ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಹಾಸನಾಂಬೆ ದೇಗುಲದಲ್ಲಿ ಶಾಸಕ ಪ್ರೀತಂ ಗೌಡ ಕೀಳುಮಟ್ಟದ ರಾಜಕಾರಣ. ದೇವಿಯು ಅವರಿಗೆ ಒಳ್ಳೆ ಬುದ್ಧಿ ಮತ್ತು ಸದ್ಬುದ್ಧಿ ಕೊಡಲಿ. ಜಿಲ್ಲಾ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷ ಎಚ್ ಪಿ ಸ್ವರೂಪ್ ಆಕ್ರೋಶ. ನಿನ್ನೆ ವಾಪಸಾಗಿ ಇಂದು ದೇವಿ ದರ್ಶನ ಮಾಡಿದ ಶಾಸಕ ನಾಗೇಂದ್ರ. ಹಾಸನಾಂಬೆ ದರ್ಶನದಿಂದ ಕರಗಿದ ಇಬ್ಬರು ಶಾಸಕರ ಮುನಿಸು. ಅಕ್ಟೋಬರ್ 25ರ ಗ್ರಹಣ ಕಾಲದಲ್ಲಿ ಹಾಸನಾಂಬೆಯ ದರ್ಶನ ಬಂದ್. ಬೇಲೂರು ತಾಲೂಕಿನ ಬ್ಯಾಡರ್ಹಳ್ಳಿ ಗ್ರಾಮದ ಕೆರೆಯಲ್ಲಿ ತಾಯಿ ಮಗು ಶವ ಪತ್ತೆ. ಪೊಲೀಸರಿಗೆ ಮಾಹಿತಿ ನೀಡಿದ ಗ್ರಾಮಸ್ಥರು, ಅಪರಿಚಿತ ಮಹಿಳೆಯ ಸಾವಿಗೆ ಪರಿಶೀಲನೆ ನಡೆಸುತ್ತಿರುವ ಆರಕ್ಷಕರು. ಇಷ್ಟೊತ್ತು ನೀವು ನೋಡಿದ್ದು ಹಾಸನದ ಸುದ್ದಿ ಅಂದ್ರೆ ಹೆಚ್ಸಿಎನ್ ನ್ಯೂಸ್.